आकाशात् पतितं तोयं यथा गच्छति सागरं सर्वदेव नमस्कार केशवं प्रति गच्छति आकाशदिंद बिद्दंत ಒಂದೊಂದು ಮಳೆ ಹನಿ ನೀರು ಕೂಡ ಸಾಗರವನ್ನು ಹೇಗೆ ಸೇರುತ್ತದೆಯೋ ಹಾಗೆ ಯಾವ ದೇವರಿಗೆ ನಾವು ನಮಸ್ಕಾರ ಮಾಡಿದರೂ ಕೂಡ ಭಗವಂತನಿಗೆ ಅದು ಪ್ರೀತ್ಯರ್ಥ ಆಗ್ತದೆ ಸಂಪ್ರೀತ ಆಗ್ತದೆ ಅನ್ನುವಂಥ ಮಾತು ಸಂಸ್ಕೃತದಲ್ಲಿ ಬರ್ತದೆ ಪ್ರಸಿದ್ಧವಾದಂಥ ದೇವಸ್ಥಾನ ಪುರಾಣದಲ್ಲಿ ಇದಕ್ಕೆ ಮೊದಲು ಗದಿಗ್ಗೆ ಕೃತುಪುರ ಕೃತುಪುರ ಅಂತ ಹೆಸರು ಕೃತುಪುರ ಅನ್ನೋದಕ್ಕೆ ಕೃತುಮುನಿಗಳು ಇಲ್ಲಿ ತಪಸ್ಸು ಮಾಡಿದಂಥ ಸ್ಥಳ ಬ್ರಹ್ಮದೇವರ ಮಾನಸ ಪತ್ರ ಕೃತುಮುನಿಗಳು ಇಲ್ಲಿ ತಪಸ್ಸು ಮಾಡಬೇಕಾದ್ರೆ ಹಿಂದೆ ಕಪ್ಪತ ಗುಡ್ಡ ಅಂತ ಒಂದು ಗುಡ್ಡ ಇದೆ ಅದಕ್ಕೆ ಪುರಾಣದಲ್ಲಿ ಕಪೋತಗಿರಿ ಕಪೋತಗಿರಿ ಅಂತ ಕರಿತಾ ಇದ್ರು ಆ ಕಪೋತಗಿರಿಗೊಳಗೊಮ್ಮ ರಾಕ್ಷಸ ಇರ್ತಿದ್ದ ಕಪೋತರೋಮ ಕಪೋತರೋಮ ಅನ್ನೋಂಥ ರಾಕ್ಷಸರು ಇರ್ತಿದ್ರು ಅವರೆಲ್ಲ ಕೃತುಮುನಿಗಳಿಗೆ ತಪೋಭಂಗ ಮಾಡಿದ್ದಕ್ಕಾಗಿ ಕೃತುಮುನಿಗಳು ಬದರಿನಾರಾಯಣದೇವರನ್ನು ಪ್ರಾರ್ಥನೆ ಮಾಡ್ಕೋತಾರೆ ಪ್ರಾರ್ಥನೆ ಮಾಡಿಕೊಂಡಾಗ ಕೃತುಮುನಿಗಳು ಇಲ್ಲಿ ಬಂದು ಹೊಂಬಳದಲ್ಲಿ ಯೋಗ ರೂಪವನ್ನು ಇಟ್ಟು ವೀರ ರೂಪ ತೊಗೊಂಡು ಆ ರಾಕ್ಷಸರನ್ನು ಸಂಹಾರ ಮಾಡಿದರು ಯೋಗ ರೂಪ ಬಿಟ್ಟು ವೀರ ರೂಪ ತೊಗೊಂಡು ಅದಕ್ಕೆ ವೀರನಾರಾಯಣ ವೀರನಾರಾಯಣ ಅಂತ ಇದಕ್ಕೆ ದೇವರಿಗೆ ಕರೀತಾ ಇದ್ದಾರೆ ವೇದವ್ಯಾಸರು ರಚಿಸಿದಂಥ ಮಹಾಭಾರತವನ್ನು ಕನ್ನಡದಲ್ಲಿ ಕುಮಾರವ್ಯಾಸ ಭಾರತವನ್ನು ಬರೀತಾನೆ ಕುಮಾರವ್ಯಾಸ ಭಾರತ ಅತ್ಯಂತ ಶ್ರೇಷ್ಠವಾದಂಥ ಒಂದು ಭಾರತವಾಗಿ ಇಡೀ ಕನ್ನಡ ಸಾಹಿತ್ಯದೊಳಗೆ ಅತ್ಯಂತ ಜನಪ್ರಿಯವಾದಂತಹ ಸಾಹಿತ್ಯವಾಗಿ ಅದು ಕಾವ್ಯವಾಗಿ ಒಡಮೂಡಿದ್ದು ಕಂಡುಬರ್ತದೆ ವೀರನಾರಾಯಣ ಅತ್ಯಂತ ಚಲುವ ನಾರಾಯಣ ಎದ್ದು ನಿಂತಂಥ ಭಂಗಿಯಲ್ಲಿರ್ತಕ್ಕಂಥ ವೀರನಾರಾಯಣ ಅತ್ಯಂತ ಪ್ರಬುದ್ಧವಾದಂಥ ಒಂದು ಆಕೃತಿ ಅದು ಒಂದು ಸುಂದರವಾದಂಥ ವಿಗ್ರಹ ಕುಮಾರವ್ಯಾಸ ತನ್ನ ಭಾರತದೊಳಗೆ ಬರೀತಾನೆ ಕವಿ ವೀರನಾರಾಯಣ ಲಿಪಿಕಾರ ಕುವರವ್ಯಾಸ ಅಂದರೆ ಸಂಪೂರ್ಣವಾಗಿ ಇದು ವೀರನಾರಾಯಣನೇ ನನ್ನ ಕಡೆಯಿಂದ ಬರೆಸಿದಂತಹ ಕಾವ್ಯ ವಿನಃ ನಾನು ಸ್ವತಃ ಹಾಗೆ ಬರೆದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತಾನೆ Thank you.
ಕುಮಾರವ್ಯಾಸ ಇದಕ್ಕೆ ಕರ್ಣಾಟ ಭಾರತ ಕಥಾಮಂಜರಿ ಅನ್ನುವಂಥ ಹೆಸರನ್ನು ಕೊಡ್ತಾನೆ.